हलो वीक्षकरे वेलकम बैक टू स्मार्ट रजनी इवत्तिन वीडियो मक्कळिगे ओंदु ओळ्ळे हेल्दी ब्रेकफास्ट रेसिपी तोरिस्ता इदीनि अवरु केळिद तक्षण 5 निमिषदल्लि माड्कोळ्ळबहुदु इदक्के क्यारेट आलूगड्डे मत्ते मोट्टे बेकु इदु कट माडिदीनि क्यारेट ओंदु आलूगड्डे एरडु कट माडिरोदु हाकि हागे एरडु मोट्टे कट माडि हाकि इदरल्लि ईग 100 ml ಹಾಲನ್ನು ಹಾಕ್ತಾ ಇದೀನಿ ಆಲ್ ಇಲ್ಲ ಅಂದ್ರೆ ನೀವು ನೀರು ಸಹ ಹಾಕಬಹುದು ಇದನ್ನ ಫೈನ್ ಪೇಸ್ಟ್ ತರ ಗ್ರೈಂಡ್ ಮಾಡ್ಕೋಬೇಕು ಈ ರೀತಿ ಗ್ರೈಂಡ್ ಮಾಡ್ಕೊಂಡ ಆದ್ಮೇಲೆ ಒಂದು ಮಿಕ್ಸಿಂಗ್ ಬೌಲ್ ಅಲ್ಲಿ ಇದನ್ನ ಹಾಕೋಬೇಕು ಆನಂತರ ಇದರಲ್ಲಿ ಗೋಧಿ ಹಿಟ್ಟನ್ನ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡಬೇಕು ಹುಂಡೆ ಇಲ್ಲದ ಹಾಗೆ ಮಿಕ್ಸ್ ಮಾಡಿ ಒಂದೇ ಸತಿ ಗೋಧಿ ಹಿಟ್ಟು ಹಾಕೊಂಡು ಬಿಟ್ರೆ ಅದು ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ ಅದರಿಂದ ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಸುಮಾರು 1/4 ಕಪ್ ಅಷ್ಟು ಗೋಧಿ ಹಿಟ್ಟು ಆಗಿದೆ ಇದಕ್ಕೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದ್ಮೇಲೆ ಇದರಲ್ಲಿ ಒಂದು ಸ್ವಲ್ಪ ಭಾಗ ಒಂದು 3 ಸ್ಪೂನ್ ಅಷ್ಟು ಒಂದು ಬೌಲ್ ಅಲ್ಲಿ ಎತ್ತಿಡ್ತಾ ಇದೀನಿ ಇದು ಸ್ವೀಟ್ ದೋಸೆ ಮಾಡೋದಕ್ಕೆ ಮಕ್ಕಳಿಗೆ ಸ್ವೀಟ್ ಅಂದ್ರೆ ಇಷ್ಟ ಅಲ್ವಾ ಅದರಿಂದ ಈ ರೀತಿ ಸ್ವೀಟ್ ಆದ್ರೂ ಮಾಡಬಹುದು ಇದನ್ನ ಹಾಟ್ ಆದ್ರೂ ಮಾಡಬಹುದು ನಾನು ಎರಡು ತರದ ರೆಸಿಪಿ ತೋರಿಸ್ತಾ ಇದೀನಿ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ಮಿಕ್ಸ್ ಮಾಡಿ ಆದ್ಮೇಲೆ ಈ ರೀತಿ ಇರಬೇಕು ಕನ್ಸಿಸ್ಟೆನ್ಸಿ ಸ್ವೀಟ್ ಮಾಡೋದಕ್ಕೆ ತೆಗೆದಿಟ್ಕೊಂಡಿರುವಂತ ಬೌಲ್ ಗೆ 3 ಟೇಬಲ್ ಸ್ಪೂನ್ ಅಷ್ಟು ಬೆಲ್ಲ ಹಾಕ್ತಾ ಇದೀನಿ ನೀವು ಸಕ್ಕರೆನೂ ಹಾಕೋಬಹುದು ಬೆಲ್ಲ ಹಾಕಿದ್ರೆ ತುಂಬಾ ಹೆಲ್ದಿ ಒಳ್ಳೆಯದು ಮಕ್ಕಳಿಗೆ ಅದರಿಂದ ಇದ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ಮಿಕ್ಸ್ ಮಾಡಿ ಆದ್ಮೇಲೆ ಗ್ಯಾಸ್ ಮೇಲೆ ಒಂದು ದೋಸೆ ಪ್ಯಾನ್ ಇಟ್ಕೊಂಡು ಅದರಲ್ಲಿ 1/2 ಸ್ಪೂನ್ ಎಣ್ಣೆ ಹಾಕಿ ಈ ರೀತಿ ಪ್ಯಾನ್ ಫುಲ್ ಆಗಿ ಸ್ಪ್ರೆಡ್ ಮಾಡಿ ಆನಂತರ ಸ್ವೀಟ್ ದೋಸೆಗೆ ರೆಡಿ ಮಾಡ್ಕೊಂಡಿರುವಂತ ಬ್ಯಾಟರ್ನ 1 ಸ್ಪೂನ್ ಹಾಕಬೇಕು ಹಾಕಿ ಈ ರೀತಿ ಸ್ಪ್ರೆಡ್ ಮಾಡಬೇಕು ನಿಧಾನಕ್ಕೆ ನಿಮಗೆ ದೊಡ್ಡ ಸೈಜ್ ಬೇಕಾದರೂ ಅಂದ್ರೆ ಅಗಲಕ್ಕೆ ಬೇಕಾದರೂ ಮಾಡ್ಕೋಬಹುದು ಇಲ್ಲ ಚಿಕ್ಕದಾಗಿ ಬೇಕಾದರೂ ಮಾಡಬಹುದು ಚಿಕ್ಕ ಮಕ್ಕಳಿಗೆ ಚಿಕ್ಕದೇ ಇಷ್ಟಪಡುತ್ತಾರೆ ಸಾಮಾನ್ಯವಾಗಿ ಅದರಿಂದ ನಾನು ಚಿಕ್ಕದ ಪ್ಯಾನ್ಕೇಕ್ ಮಾಡ್ತಾ ಇದೀನಿ ಇದನ್ನ ಇನ್ನೊಂದು ಸೈಡ್ ಗೆ ಟರ್ನ್ ಮಾಡಬೇಕು ಮೇಲ್ಗಡೆ ಸೈಡ್ ರೋಸ್ಟ್ ಆಗಿದ ಮೇಲೆ ಸ್ವಲ್ಪ ಎಣ್ಣೆ ಸ್ಪಿಂಕಲ್ ಮಾಡಿ ಇನ್ನೊಂದು ಸೈಡ್ ಗೆ ಟರ್ನ್ ಮಾಡಿ ಈ ರೀತಿ ಪ್ರೆಸ್ ಮಾಡ್ತಾ ರೋಸ್ಟ್ ಮಾಡಿ ಎರಡು ಕಡೆ ಚೆನ್ನಾಗಿ ರೋಸ್ಟ್ ಮಾಡಿ ಆದ್ಮೇಲೆ ಈ ರೀತಿ ಒಳ್ಳೆ ಕಲರ್ ಬರುತ್ತೆ ಈಗ ಇದನ್ನ ಒಂದು ಪ್ಲೇಟ್ ಗೆ ಹಾಕಿ ಇದು ಮೀಡಿಯಂ ಫ್ಲೇಮ್ ಅಲ್ಲೇ ಮಾಡ್ಕೋಬೇಕು ನೀವು ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡ್ರೆ ಅದು ಫ್ರೈ ಆದಾಗ ಕಾಣಿಸುತ್ತಾಗ್ಲಿ ಸರಿಯಾಗಿ ಬೇಯೋದಿಲ್ಲ ಅದರಿಂದ ಈಗ ಇದು ರೆಡಿ ಆಗಿದೆ 3 ಆಗಿದೆ ಇದಕ್ಕೆ ನಾನು ತಗೊಂಡಿರೋ ಕ್ವಾಂಟಿಟಿಗೆ ತುಂಬಾ ಚೆನ್ನಾಗಿದೆ ಸಾಫ್ಟ್ ಆಗಿ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಟೇಸ್ಟಿ ಆಗಿರುತ್ತೆ ನೆಕ್ಸ್ಟ್ ಒನ್ ಬಂದು ಹಾಟ್ ದೋಸೆ ಸ್ವೀಟ್ ಅಂಡ್ ಹಾಟ್ ಎರಡು ಮಾಡ್ತಾ ಇದೀನಿ ಇದನ್ನ ಸೇಮ್ ಪ್ಯಾನ್ ಮೇಲೆ ಒಂದು 1/2 ಸ್ಪೂನ್ ಎಣ್ಣೆ ಹಾಕಿ ಸ್ಪ್ರೆಡ್ ಮಾಡಿ ಆನಂತರ 1 ಸ್ಪೂನ್ ಹಾಕಿ ಬ್ಯಾಟರ್ ಈ ರೀತಿ ಸ್ಪ್ರೆಡ್ ಮಾಡಿ ನೀಟಾಗಿ ನೀವು ಹಗಲಕ್ಕೆ ಬೇಕಾದರೂ ಮಾಡ್ಕೋಬಹುದು ನೀವು ಹೇಗೆ ಮಾಡಿದ್ರೂ ಪರ್ಫೆಕ್ಟ್ ಆಗಿ ಬರುತ್ತೆ ಅದ್ರೆ ಚೆನ್ನಾಗಿ ರೋಸ್ಟ್ ಮಾಡಬೇಕು ಅಷ್ಟೇನೇ ನೀವು ಸರಿಯಾಗಿ ರೋಸ್ಟ್ ಮಾಡಿಲ್ಲ ಅಂದ್ರೆ ಇದು ಸರಿಯಾಗಿ ಹಸಿ ಹಸಿ ಅನ್ಸುತ್ತೆ ತಿನ್ನಬೇಕಾದ್ರೆ ಅದರಿಂದ ಚೆನ್ನಾಗಿ ರೋಸ್ಟ್ ಮಾಡಿ ಎರಡು ಕಡೆ ಮೀಡಿಯಂ ಫ್ಲೇಮ್ ಅಲ್ಲಿ ಒಂದೇ ಬ್ಯಾಟರ್ ಅಲ್ಲಿ ಎರಡು ತರ ಮಾಡಬಹುದು ಯಾರಿಗೆ ಯಾವ ತರ ಇಷ್ಟ ಆಗುತ್ತೋ ಆ ರೀತಿ ಮಾಡ್ಕೋಬಹುದು ತುಂಬಾ ಚೆನ್ನಾಗಿರುತ್ತೆ ಇದನ್ನ ಮಾಡ್ತಾ ಇದ್ರೇನೆ ಮನೆಯಲ್ಲಿ ಕೇಕ್ ಬೇಕ್ ಮಾಡ್ತಾ ಇರೋ ತರ ಸ್ಮೆಲ್ ಬರುತ್ತೆ ತುಂಬಾ ರುಚಿಯಾಗಿರುತ್ತೆ ಇದನ್ನ ನಾನು ಚಟ್ನಿ ಜೊತೆಗೆ ಸರ್ವ್ ಮಾಡಿದೀನಿ ನೀವು ಈಗೇನೂ ಸಹ ತಿನ್ನಬಹುದು ತುಂಬಾ ರುಚಿಯಾಗಿರುತ್ತೆ ಮಿಸ್ ಮಾಡದೆ ನೀವು ಸಹ ಟ್ರೈ ಮಾಡಿ ನೋಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೂ ಸಹ ಶೇರ್ ಮಾಡಿ ಇನ್ನೂ ಇಂತ ಒಳ್ಳೆ ಒಳ್ಳೆ ಟೇಸ್ಟಿ ನ್ಯೂ ರೆಸಿಪೀಸ್ ಗಾಗಿ ಸ್ಮಾರ್ಟ್ ರಜನಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಸಹ ಪ್ರೆಸ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್